ZEE5 ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ. ಅದು ಸಂಪೂರ್ಣ ಉಚಿತವಾಗಿ. ಭೂಮಿ ಅಂತ ನನ್ನ ಮೆಸ್ಸು, ಆಕಾಶ್ ಅಂತ ನಮ್ಮವ್ವ, ಅವರಿಬ್ಬರ ಮಧ್ಯೆ ಇದ್ದಿದ್ದ ಕಾರ್ ಮಾಡೋಕರ್ಗೆ ಈಗ ಪ್ರೀತಿ ಮಳೆ ಸುರಿತಾ ಇದೆ. ನೀನು ಹೇಳಿರೋ ವಿಷಯ ನಮ್ಗೆ ಮಾತ್ರ ಅಲ್ಲ, ಆಕಾಶಕ್ಕೆ ಕೂಡ ಖುಷಿ ಕೊಟ್ಟಿದೆ ನೋಡು. ಇನ್ನೊಂದು ಒಳ್ಳೆ ಮಳೆ ಬಂದ್ಬಿಟ್ರೆ ನೇಗಿಲಿಗೆ ನೊಗ ಕಟ್ಬೋದು ನೋಡು. ಅಣ್ಣನ ಮಕ್ಕದಲ್ಲಿ ನಗು ಮಿಂಚಿದಂಗೆ ಆಕಾಶನು ಮಿಂಚ್ತಾ ಇದೆ ಅಂದ್ರೆ ಮಳೆ ಬಂದೇ ಬರುತ್ತೆ. ಮಳೆನ ಸಾರಿ, ಮಳೆ ಬರೋಕ್ಕೂ ಮುಂಚೆ ನಾನು ಬಂದಿದ್ದೀನಿ. ಬೇಜಾರಿಲ್ಲ ತಾನೆ? ಎಷ್ಟ್ರೆ ಏನಿದು? ನಾನು ಇದೇ ದಾರಿಯಲ್ಲಿ ಹೋಗ್ತಿದ್ದೆ, ನೀವು ಮಾತಾಡ್ತಿರೋದು ಕೇಳಿಸ್ತು, ಅದಕ್ಕೆ ಬಂದೆ. ಬನ್ನಿ ಕೂತ್ಕೊಳ್ಳಿ. ಇಲ್ಲ ಇಲ್ಲ, ನಾನು ನಿಮ್ಮನ್ನ ಮಾತಾಡ್ಕೊಂಡು ಹೋಗಕ್ಕಷ್ಟೇ ಬಂದಿದ್ದು. ನೀವೆಲ್ಲ ತುಂಬ ಖುಷಿಯಾಗಿದ್ದೀರಾ. ಖುಷಿ ಮಧ್ಯದಲ್ಲಿ ನಾನು ರೋದನೆ ಎಲ್ಲ ಯಾಕೆ? ಮೇಷ ನೀವು ಸುಮ್ಮನೆ ರೀ. ತಗೊಳ್ಳಿ ತಗೊಳ್ಳಿ ಕುಡಿ. ನನ್ನಂತ ನತದೃಷ್ಟ ನಿಮ್ಮ ಜೊತೆ ಇದ್ರೆ ನಿಮ್ಮ ಖುಷಿನೂ ಹಾಳಾಗೋಗ್ಬಿಡುತ್ತೆ. ನಾನು ಬರ್ತೀನಿ. ಎಷ್ಟ್ರೆ ಎಲ್ಲಿಗೆ ಹೋಗ್ತಿದ್ದೀರಾ? ಮಳೆ ಬರಂಗೈತೆ, ನಾನೇ ಬಿಟ್ಬೋತೀನಿ. ಬನ್ನಿ. ಮನ್ಸು ಹೊಡೆದೋಗಿರೋನ್ಗೆ ಮಳೆ ಆದ್ರೇನು ಬಿಸಿಲಾದ್ರೇನು, ನಾನು ಯೋಗಕ್ಷೇಮ ವಿಚಾರಿಸೋ ಜೀವನೇ ಕಳ್ಕೊಂಡ್ಬಿಟ್ಟಿದ್ದೀನಿ. ನನ್ನ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಆರಾಮಾಗಿ. ಬಂದೆ ಒತ್ತಾರೆ, ಅದು ನಾನೇ ತಾನೇ ಬಾಕ್ಲು ಸಾರಿಸೋದು. ಇದ್ಯಾಕವ್ವ ಹಿಂಗ್ ನೋಡ್ತಿದ್ಯಾ? ಓ, ನಿನ್ಗಿಂತ ಮೊದಲೇ ನಾನು ಎದ್ದೆ ಅಂತಲೇ. ನೀನು ನಾನೇ ಪುಟ್ಟಕ್ಕನ ಹಿರಿ ಮಗಳು ಸಾನ. ಯಾಕವ್ವ ನಾನು ಬಂದಿರೋದು ನಿಂಗೆ ದಿಟ ಅನ್ನಿಸ್ತಿಲ್ವೇ? ಹಂಗಲ್ಲವಿ, ನೀನು ಅವ್ವ ಇರು, ನನ್ನ ಮುಟ್ಬೇಡ. ಯಾಕವಿ? ನೀನು ಸ್ನಾನ ಮಾಡಿಕೊಂಡು ಮಡಿಯಿಂದ ಶುದ್ಧವಾಗಿ ಬಂದಿದ್ಯಲ್ಲ, ನಾನು ಇನ್ನೂ ನೀರು ಇಕ್ಕೊಂಡಿಲ್ಲ. ನಾನು ಎಲ್ಲ ಸಾರಿಸಿ ಶುದ್ಧವಾಗಿ ಬಂದು ನೀನು ತೊಡೆ ಮ್ಯಾಕೆ ಆಯಾಗಿ ಮಲ್ಕತ್ತೀನಿ. ತಾಯಿ ಚಾಮುಂಡವ್ವ, ಕನಗೂ ನನ್ನ ಮಗಳನ್ನ ಕಳಿಸ್ಕೊಟ್ಬಿಟ್ಟಲ್ಲ, ನಿನ್ನ ಗುಡಿಗೆ ಬಂದು ಕಾಯಿ ಬಡಿಸ್ಕೊಬರ್ತೀನಿ ತಾಯಿ, ಕಾಯಿ ಬಡಿಸ್ಕೊಬರ್ತೀನಿ. ಅಯ್ಯ ಸನ ಎಲ್ಲೋದವಿ? ಯಾಕವಿ ನಿನ್ನ ನಾವು ನಿಂಗೆ ಗೋಳಿ ಕತ್ತಿದೆಯೇ? ಸನ ಏನವಿ ಇದು? ಕಣ್ ಕಟ್ಟು ಕಣ್ ಮಾಯನೋ ಅಂದಂಗೆ ಹೆಂಗೆ ಯಾಕವಿ ಮಾಡ್ತಿದ್ದೆ? ನಿಂಗೋಸ್ಕರ ನಿಮ್ಮವ್ವ ಇನ್ನು 8 ಕಣ್ಣಾಗ ನೀರು ಹಾಕ್ಬೇಕು. ಅಲ್ಲ, ನೀನು ಯಾಕವ್ವ ಅಳ್ತಿದ್ಯಾ? ಇಲ್ಲೇ ಇರೋ ನನ್ನನ್ನು ನೀನು ಯಾಕೆ ಹುಡುಕ್ತಿದ್ಯಾ ಅಂತ ಅರ್ಥ ಆಯ್ತಾ ಇಲ್ಲ. ಯಾಕಂದ್ರೆ ನೀನು ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟಿದ್ಯಾ ಅಂತ ಮನೇಲಿ ಇವತ್ತು ಶ್ರಾದ್ದ
ಅಯ್ಯೋ ಈ ದಿನ ನಾನು ಕಾಣಲಿಲ್ಲ ಅಂತ ನನ್ನ ಸಾಯಿಸ್ಬಿಟ್ರ ಅವ್ವ. ಅಯ್ಯಯ್ಯೋ ಹ್ಞೂ. ಪರವಾಗಿಲ್ಲ ಬಿಡವ್ವ. ಸಾನಾ ಒಂದು ಚುಕ್ಕಿ ಬಿಟ್ಟು ಇನ್ನೊಂದು ಚುಕ್ಕಿಗೆ ಸೇರಿಸ್ತಾ ಇದೆಯಾ? ಹಾಂ ಹಾಂ, ಈ ಕಡೆ ಚುಕ್ಕಿಗೆ ಸೇರಿಸು. ಒಂದು ಚಿಕ್ಕಿ ಬಿಟ್ಟು ಇನ್ನೊಂದು ಚಿಕ್ಕಿಗೆ ಸೇರ್ಸಕ್ ಹೋದ್ರೆ ಇಡೀ ರಂಗೋಲಿನೇ ಹಾಳಾಗೋಯ್ತಲ್ಲವ. ಅಯ್ಯೋ ಈಟ್ ಯಾಕವ ನೊಂದ್ಕತಿ? ಅದಕ್ಕೊಂದಿಟ್ಟು ನೀರು ಹಾಕಿ ಅಳಿಸಿ ತಿರ್ಗಬಾರ್ದ್ರಾಯ್ತು. ಹಿಂಗೆ ನನ್ನ ಬದುಕುನು ಅಳಿಸಿ ಬರೆಯೋಂಗಿದ್ದಿದ್ರೆ ಏಟ್ ಚಂದಾಗಿರೋದು ಅಲ್ವಾ? ಈಗ ನಿನ್ನ ಬದುಕನಾಗ ಏನಾಗೈತೆ ಅಂತ ಅಳಿಸಿ ಬರಿಬೇಕವ್ವ. ನೀನು ಬಣ್ಣ ತುಂಬಿರೋ ಕಾಮನ ಬಿಲ್ ಇದ್ದಂಗೆ. ಹ್ಞೂ, ನಿನ್ನ ನೋಡಿರೆ ನಾನಿನ್ನು ಬದುಕಬೇಕು ಅನ್ನಿಸ್ತೈತೆ. ಅದೇ ನೀನು ಹುಡ್ದಾಗ ಆಯ್ತಲ್ಲ ನನಗೆ ತಾಯ್ತನದ ಅನುಭವ, ಹಂಗೆ ಆಯ್ತೈತೆ. ಸಾನಾ, ತಿರ್ಗ ನಿನ್ನ ನನ್ನ ಹೊಟ್ಟೆ ಒಳಗಡೆನೆ ಅಡಗಿಸ್ಕೊಂಬಿಡ್ಲ ಅನ್ನಿಸ್ತೈತೆ ಕಣವಿ. ಏಳೇಳು ಜನುಮ ನೀನಿಲ್ಲದೇನೆ ನಿನಗಾಗಿ ಕಾದೆ. ಸಾನಾ, ನೀನು ಅನ್ಬಿಟ್ಟು ಎಲ್ಲೂ ಹೋಗಬೇಡವಿ. ನಂಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ. ಇಲ್ಲವ, ನೀನ್ ರಕ್ತದಾಗೆ ಆಗಿರೋ ಈ ದೇಹ, ನೀನ್ ಕೊಟ್ಟಿರೋ ಪಿಕ್ಸೆನಾಗ ಉಸಿರಾಡ್ತಿರೋ ಈ ಜೀವ ಹೆಂಗವ ಬಿಟ್ಟೋಗಕ್ ಸಾಧ್ಯ? ಹಂಗಾರೆ ಇನ್ಮ್ಯಾಕೆ ನನ್ನ ಜೊತೆಗೆ ಇರ್ತೀಯಲ್ವಾ? ಇರ್ತೀನಿ ಕಣವ. ಆದ್ರೆ ನೀನ್ ನಂಗೊಂದು ಮಾತು ಕೊಡ್ಬೇಕು. ಹ್ಞೂ, ನನ್ನ ಜೀವನೇ ನಿನಗೆ ಕೊಡ್ತೀನಿ. ಆ ಜೀವನ ಮಾಡ್ಬೇಕು ಹೇಳು. ನೀನ್ ನನ್ಗೋಸ್ಕರ ಅಳೋದ್ನ ಬಿಡ್ಬೇಕು. ನಿನ್ನಿಂದಲೇ ನನ್ನ ಬಾಳ್ ಹಿಂಗಾಯ್ತು ಅಂತ ಮೊದಲು ನಿನ್ ಮನ್ಸಿಂದ ಅದನ್ನ ಕಿತ್ತಾಕ್ಬೇಕು. ಹ್ಞೂ, ಆಯ್ತು ಆಯ್ತು. ಇದ್ಯಾವುದು ಕಾರಣ ಇಲ್ದೆ ಆಯ್ತಿಲ್ಲ ಅವ. ಉಗ್ಯೋ ಸೂರ್ಯಂಗೆ ಕಾರ್ ಮೂಡಕ್ ಹೌದಂಗೆ ನಿನ್ ಎಲ್ಲಾ ಪ್ರಶ್ನೆಗೂ ಮುಸ್ಕ ಆವರ್ಸ್ಕೊಂಡೈತೆ. ಅದಾಗೆ ಕರ್ಕೋಗಂಟ ಏನೇ ಆದ್ರೂ ಸಹಿಸ್ಕೋತೀನಿ, ಯಾವುದೇ ಕಾರಣಕ್ಕೂ ಜೀವಕ್ಕೆ ಅಪಾಯ ತಂದ್ಕೊಳ್ಳಲ್ಲ ಅಂತ ನಂಗೆ ಮಾತು ಕೊಡ್ತೀಯಾ? ಹ್ಞೂ, ಕೊಡ್ತೀನಿ. ನನ್ನ ಮನ್ಸೀಗ ನಿರಾಳ ಆಯ್ತವ. ZEE5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.